ನಮಸ್ಕಾರ, ಅಮೋಘ್ ನ್ಯೂಸ್ಗೆ ಸ್ವಾಗತ. ನಾನು ಶಾಲಿನಿ. ವಾರ್ತೆಗಳ ವಿವರ ನೋಡೋಣ ವೀಕ್ಷಕರೇ. ಜಿಲ್ಲಾ ಜೆಡಿಎಸ್ನಲ್ಲಿ ಮತ್ತೆ ಅಸಮಾಧಾನ ಸ್ಫೋಟಗೊಂಡಿದೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ಗೆ ಪಾಠ ಕಲಿಸ್ತೀವಿ ಅಂತ ಜೆಡಿಎಸ್ ಶಾಸಕ ಎಸ್ಆರ್ ಶ್ರೀನಿವಾಸ್ ಹಾಗೆ ಎಂಎಲ್ಸಿ ಬೆಮೆಲ್ ಕಾಂತರಾಜು ಪಕ್ಷದ ವಿರುದ್ಧ ಗುಡುಗಿದ್ದಾರೆ. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ಗೆ ಪಾಠ ಕಲಿಸ್ತೀವಿ ಅಂತ ಜೆಡಿಎಸ್ ಶಾಸಕ ಎಸ್ಆರ್ ಶ್ರೀನಿವಾಸ್ ಎಂಎಲ್ಸಿ ಬೆಮೆಲ್ ಕಾಂತರಾಜು ಪಕ್ಷದ ವಿರುದ್ಧ ಗುಡುಗಿದ್ದಾರೆ. 2023ರ ಚುನಾವಣೆಯಲ್ಲಿ ನಮ್ಮ ಬೆಲೆ ಗೊತ್ತಾಗುತ್ತೆ, ಬೆಮೆಲ್ ಕಾಂತರಾಜು ಯಾರು ಅಂತ ಜೆಡಿಎಸ್ ನಾಯಕರಿಗೆ ಗೊತ್ತಾಗುತ್ತೆ ಅಂತ ಹೇಳಿದರು. ತುರುವೇಕೆರೆ ನೆಲಮಂಗ್ಲ ಎರಡೂ ಕ್ಷೇತ್ರದಲ್ಲಿ ಕಾಂತರಾಜು ಪ್ರಭಾವ ಇದೆ, ಆಗ ಕಾಂತರಾಜು ಯಾರು ಅಂತ ವರಿಷ್ಠರಿಗೆ ಮನವರಿಕೆ ಆಗುತ್ತೆ ಅಂತ ಹೇಳಿದ್ದಾರೆ. ತುರುವೇಕೆರೆಯಲ್ಲಿ ನಮ್ಮ ರಾಜಕೀಯ ಜೀವನ ಮಾಡಬೇಕು ಅಂತ ನಾವು ಇದ್ದೀವಿ. ಇವಾಗ ಜನತಾ ದಳದಲ್ಲಿ ಟಿಕೆಟ್ ಕೊಡೋದಂದರೆ ನಮ್ಮ ಏನು ಬೇರೆ ಪಕ್ಷದಲ್ಲಿ ನಾವೇನು ಸನ್ಯಾಸಿಗಳದ ರಾಜಕೀಯದಲ್ಲಿ ನಾವು ಸಹ ನಮ್ಮ ರಾಜಕೀಯ ಜೀವನ ರೂಪಿಸ್ಕೊಬೇಕು, ಕೈಲಾದಂಥ ಸಾರ್ವಜನಿಕ ಸೇವೆಯಲ್ಲಿ ಇರಬೇಕು ಅಂತ ಮನವಿ ಪಡೆದಿದ್ದೀವಿ. ಖಂಡಿತವಾಗಿ ಮುಂದಿನ ದಿವಸ ನಾವು ಬೇರೆ ಥರ ನಿಧಾನ ತಾಂತೀವಿ. ನಾವು ಜೆ ಡಿ ಎಸ್ಸಲ್ಲಿ ನಾವು ಕೇಳೋಕ್ಕಿಂತ ಮುಂಚೆನೇ ಎಮ್ ಟಿ ಕೃಷ್ಣಪ್ಪನೇ ಇಲ್ಲಿ ಎಮ್ ಟಿ ಕೃಷ್ಣಪ್ಪ ಅವ್ರು ಬಿಟ್ಟರೆ ಇಲ್ಲ ಅವ್ರಿಗೆ ಟಿಕೆಟ್ ಕೊಡ್ತೀವಿ ಅಂತ ಅವ್ರು ಹೇಳಿದವರು. ಇವಾಗ ನಮ್ಮನ್ನೇನು ಕರೆಸಿ ಏನು ಅದ್ರ ಬಗ್ಗೆ ಮಾತಾಡಿಲ್ಲ, ಏನಿಲ್ಲ, ಅದು ನಮಗೂ ಬೇಸರ ಇದೆ. ನಮ್ಮ ರಾಜಕೀಯದ ವ್ಯವಸ್ಥೆಗೆ ನಮ್ಗೆ ಎಲ್ಲ ಅನುಕೂಲ ಆಗುತ್ತೆ ಅಲ್ಲಿ ಹೋಗಿ ನಾವು ಹೋಗುವಂಥ ಕೆಲಸ ಮಾಡ್ತೀವಿ. ಆಮೇಲೆ ನಾವು ಒಂದು ಸಿದ್ಧಾಂತ ಇಟ್ಕೊಂಡಿದ್ದೀವಿ. ಆ ಸಿದ್ಧಾಂತ ಪ್ರಕಾರ ಯಾವ ಪಕ್ಷ ನಮ್ಗೆ ಆ ಸಿದ್ಧಾಂತಕ್ಕೆ ಹೋಗುತ್ತೆ ಆ ಸಿದ್ಧಾಂತ ಪ್ರಕಾರ ನಾನು ಹೋಗೋದು ಕೆಲಸ. ಒಂದ್ ಕಡೆ ಶಾಸಕ ಎಸ್ಆರ್ ಶ್ರೀನಿವಾಸ್ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಊಹಾಪೋಹಗಳ ಲೆಕ್ಕಾಚಾರ ನಡೀತಾ ಇದ್ರೆ, ಮತ್ತೊಂದ್ ಕಡೆ ಕಾಂಗ್ರೆಸ್ಗೆ ಎಸ್ಆರ್ ಶ್ರೀನಿವಾಸರ ಅಗತ್ಯ ಇಲ್ಲ ಅಂತ ಕಾಂಗ್ರೆಸ್ ಮುಖಂಡ ಹೊನ್ನಗಿರಿಗೌಡ ಹೇಳಿಕೆ ನೀಡಿದ್ದಾರೆ. ಕಾಂಗ್ರೆಸ್ಗೆ ಎಸ್ಆರ್ ಶ್ರೀನಿವಾಸ್ ಅಗತ್ಯ ಇಲ್ಲ. ಕಾಂಗ್ರೆಸ್ ಮುಖಂಡ ಹೊನ್ನಗಿರಿಗೌಡ ಈ ರೀತಿ ಒಂದು ಹೇಳಿಕೆ ನೀಡಿದ್ದಾರೆ. ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರ್ತಾರೆ ಅನ್ಕೊಳ್ತಾ ಇದ್ದಂತಹ ಜೆಡಿಎಸ್ ಶಾಸಕ ಎಸ್ಆರ್ ಶ್ರೀನಿವಾಸ್ಗೆ ಈ ಹೇಳಿಕೆ ಶಾಕ್ ನೀಡಿದೆ. ಗುಬ್ಬಿ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಹೊನ್ನಗಿರಿಗೌಡ ಗುಬ್ಬಿಯಲ್ಲಿ ಈ ಹೇಳಿಕೆ ನೀಡಿದ್ದು, ಕಾಂಗ್ರೆಸ್ನಲ್ಲಿ ನಾವು ಸಮರ್ಥವಾಗಿದ್ದೇವೆ, ಶ್ರೀನಿವಾಸರ ಅಗತ್ಯ ನಮಗೆ ಇಲ್ಲ, ಎಸ್ಆರ್ ಶ್ರೀನಿವಾಸ್ಗೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ, ಯಾರೋ ಒಬ್ಬ ಕಾಂಗ್ರೆಸ್ ಮುಖಂಡನ ಮನೆಗೆ ಹೋಗಿ ತಿಂಡಿ ಮಾಡಿ ಬಂದ ಕ್ಷಣ ಅವರು ಕಾಂಗ್ರೆಸ್ಗೆ ಸೇರಿದ್ದಾರೆ ಅಂತ ಅಲ್ಲ, ನಾವು ಅವರನ್ನ ಕಾಂಗ್ರೆಸ್ಗೆ ಕರೆತರೋದಿಲ್ಲ. ಜಿಲ್ಲೆಯ ನಾಯಕರಾದ ಜಿ ಪರಮೇಶ್ವರ್, ಟಿಬಿ ಜಯಚಂದ್ರ ನನ್ನ ಪರವಾಗಿದ್ದಾರೆ, ಅವರು ಎಂದೂ ಶ್ರೀನಿವಾಸ್ ಕಾಂಗ್ರೆಸ್ಗೆ ಬರ್ತಾರೆ ಅಂತ ಹೇಳಿಲ್ಲ. ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಚುನಾವಣೆ ಜವಾಬ್ದಾರಿಯನ್ನ ನನಗೆ ಕೊಟ್ಟಿದ್ದಾರೆ, ಗುಬ್ಬಿ ಕ್ಷೇತ್ರದಲ್ಲಿ ಪಕ್ಷವನ್ನ ನಾನು ಮುನ್ನಡೆಸುತ್ತೇನೆ ಅಂತ ಎಸ್ಆರ್ ಶ್ರೀನಿವಾಸ್ಗೆ ಶಾಕ್ ಕೊಟ್ಟಿದ್ದಾರೆ ಹೊನ್ನಗಿರಿಗೌಡ. ಸೊ ಅವರು ಇನ್ನು ಜೆ ಡಿ ಎಸ್ ಅಲ್ಲಿ ಇದ್ದಾರೆ, ಅವರೆಲ್ಲರೂ ಇರಲಿ, ಜೊತೆಗೆ ನಾವೇನು ಅವ್ರನ್ನ ಕರೆಯುವಂಥದ್ದು ಕರ್ಕೊಂಬರೋಂಥ ಅವಶ್ಯಕತೆ ಇಲ್ಲ. ನಾವು ಕಾಂಗ್ರೆಸ್ಸಲ್ಲಿ ಸಮರ್ಥವಾಗಿದ್ದೇವೆ, ನಾವು ಎಸ್ ಆರ್ ಶ್ರೀನಿವಾಸ್ಗೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ, ಅದರಿಂದ ಇನ್ನೂ ಅದ್ರ ಬಗ್ಗೆ ಪ್ರಸ್ತಾಪ ಇಲ್ಲ ಅಂದಮೇಲೆ ನಾವ್ಯಾಕೆ ಅವ್ರ ಬಗ್ಗೆ ಮಾತಾಡ್ಬೋದು. ಅಲ್ಲ, ಈಗ ಕ್ಷೇತ್ರದಲ್ಲಿ ಗೊಂದಲ ಶುರುವಾಗಿದೆ, ಹಾಗಾದರೆ ಹೊನ್ನಗಿರಿಗೌಡರು ಕಾಂಗ್ರೆಸ್ಗಲ್ಲಿರಲ್ವಾ? ಅದೇ ಎಸ್ ಆರ್ ಶ್ರೀನಿವಾಸ್ ಕಾಂಗ್ರೆಸ್ ಬಂದರೆ ಈಗ ಹೊನ್ನಗಿರಿಗೌಡ್ರ ನಿಲ್ವೇನು? ಹೊನ್ನಗಿರಿಗೌಡ್ರು ನಿಂತ್ಕೊಳ್ಳಲ್ವಾ? ನಾವು ಚುನಾವಣೆ ಈ ಸರ್ತಿ ಸ್ಪರ್ಧೆ ಮಾಡೇ ಮಾಡ್ತೀವಿ, ಅದಕ್ಕೆ ಕಾಂಗ್ರೆಸ್ಸಲ್ಲೇ ನಾವು ಇದ್ದೀವಿ, ಕಾಂಗ್ರೆಸ್ಸಲ್ಲೇ ಇರ್ತೀವಿ. ನಾವು ಶ್ರೀನಿವಾಸ್ ಅವರ ಅವಶ್ಯಕತೆ ಇಲ್ಲ ಅಂತ ನಾವು ಅಲ್ಲಿ ಹಿಂದೆ ಎರಡು ಮೂರು ಬಾರಿ ಹೇಳಿದ್ದೀನಿ. ಅವ್ರು ಅರ್ಥ ಮಾಡ್ಕೋಬೇಕಾಗುತ್ತೆ, ಯಾರೋ ಕಾಂಗ್ರೆಸ್ ಅವ್ರ ಮನೆಗೆ ಹೋಗಿ ಊಟ ತಿಂಡಿ ಮಾಡ್ಕೊಂಬಂದ್ರೆ ಅದು ನಮಗೊಂದು ಸಂಬಂಧ ಇಲ್ಲ. ನಮ್ಮಲ್ಲಿ ಕೆಲವರು ಕಾಂಗ್ರೆಸ್ ಲೀಡರ್ ದೇವಕೊಂಡು ಎಲ್ಲ ಪಾರ್ಟಿಲ ಜೊತೆಲೂ ಇರ್ತಾರೆ, ಅಂಥದ್ರ ಮನೆಗೆ ಹೋಗಿ ಪ್ರೆಸ್ ಮೀಟ್ ಮಾಡಿದ್ರೆ ನಾವೇನು ಮಾಡೋಕ್ಕಾಗತ್ತೆ? ಅಲ್ಲ, ಹೊನ್ನಗಿರಿಗೌಡ ಹಿಂದುಳಿತಾ ಇದ್ದಾರೆ ಕಾಂಗ್ರೆಸ್ ಇಂದ ಅಂತಲೂ ನಾವು ಹಿಂದುಳಿಯೋ ನಿಮ್ಮ ನಾಯಕರು ನಿಮ್ಮನ್ನು ಕ್ಯಾರಿ ಅಂತ ಇಲ್ಲ. ಈಗ ನಮಗೆ ನಾಯಕರಾದ ಪಾರ್ಟಿ ಇದ್ದಾರೆ, ಪಾರ್ಟಿ ಪ್ರೆಸಿಡೆಂಟ್ ಇದ್ದಾರೆ, ಆಮೇಲೆ ಜಿಲ್ಲೆಯ ನಾಯಕರು, ಜಿಲ್ಲೆಯ ಪರಮೇಶ್ವರ್ ಇದ್ದಾರೆ, ಜಯಚಂದ್ರ ಅವರು ಇದ್ದಾರೆ. ಪರಮೇಶ್ವರ್ ಏನಾದ್ರು ನಿಮ್ಮನ್ನು ಮಾತಾಡಿದ್ರ ಈ ತರ ಇದೆ ಸಿಚುವೇಶನ್? ನಮ್ಮ ಅವ್ರ ಬಗ್ಗೆ ಏನು ಮಾತಾಡಿಲ್ಲ. ಯಾರು ನಮ್ಗೆ ಎಲ್ಲ ಚುನಾವಣೆ, ಈಗ ಪಂಚಾಯತಿ ಚುನಾವಣೆ ಮಾಡಿದಾಗ ನಮಗೆ ಜವಾಬ್ದಾರಿ ಕೊಟ್ಟಿದ್ರು, ಚುನಾವಣೆ ಮಾಡಿದ್ದೀವಿ. ಬೇರೆ ವಿಷಯಗಳು ಬಂದಾಗ ನಮಗೆ ಜವಾಬ್ದಾರಿ ಇದೆ, ನಾವು ಮಾಡ್ಕೊಂಡು ಅವತ್ತಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ, ಮುಂದೆನೂ ಮಾಡ್ತೀವಿ. ಸ್ಪೆಷಲ್ ಡೆಸ್ಕ್, ಅಮೋಘ್ ಟಿವಿ, ತುಮಕೂರು. ಚಿಂತಾಮಣಿ ತಾಲೂಕು ಕೊಡದವಾಡಿ ಗ್ರಾಮದಲ್ಲಿ ಮಂಗಳವಾರ ಮಧ್ಯಾಹ್ನ ಕೆರೆಯಲ್ಲಿ ಕುರಿಗಳನ್ನು ತೊಳೆಯೋಕೆ ಹೋಗಿ ಮುಳುಗಿ ಸಾವನ್ನಪ್ಪಿದಂತಹ ಮೂರು ಯುವಕರ ಪೋಷಕರಿಗೆ ತಲಾ 25,000 ರೂಪಾಯಿ ಆರ್ಥಿಕ ಸಹಾಯ ಮಾಡಲಾಗಿದೆ. ಚಿಂತಾಮಣಿ ತಾಲೂಕು ಕೊಡದವಾಡಿ ಗ್ರಾಮದಲ್ಲಿ ಮಂಗಳವಾರ ಮಧ್ಯಾಹ್ನ ಕೆರೆಯಲ್ಲಿ ಕುರಿಗಳನ್ನು ತೊಳೆಯೋಕೆ ಹೋಗಿ ಕೊಡದವಾಡಿ ಗ್ರಾಮದ ಸುರೇಶ್ ಅವರ ಮಗ ಶೋಧನ್, ಚೌಡಪ್ಪ ಅವರ ಮಗ ಸುದರ್ಶನ್ ಹಾಗೂ ರಮೇಶ್ ಅವರ ಮಗ ಸತೀಶ್ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ರು.
ಈ ಹಿನ್ನೆಲೆಯಲ್ಲಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಕೊಡದವಾಡಿ ಗ್ರಾಮಕ್ಕೆ ಭೇಟಿ ನೀಡಿ ಮೃತರ ಸಂಬಂಧಿಕರಿಗೆ ತಲಾ 25,000 ರೂಪಾಯಿಯಂತೆ 75,000 ರೂಪಾಯಿ ಆರ್ಥಿಕ ಸಹಾಯ ಹಸ್ತ ನೀಡಿ ಮಕ್ಕಳ ಪೋಷಕರಿಗೆ ಸಾಂತ್ವನ ಹೇಳಿ ಜಿಲ್ಲಾಧಿಕಾರಿಗಳೊಂದಿಗೆ ಮಾತನಾಡಿ ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿಕೊಡುವುದಾಗಿ ತಿಳಿಸಿದ್ದಾರೆ. 19ನೇ ತಾರೀಕು ಕೊಡದವಾಡಿ ಕೆರೆಯಲ್ಲಿ ಈ ಗ್ರಾಮದ 3 ಮಕ್ಕಳು ಕುರಿಗಳು ತೊಳೆಯೋದಕ್ಕೆ ಹೋಗಿದ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ಅಕಸ್ಮಾತಾಗಿ ಇತ್ತೀಚೆಗೆ ಮಳೆಗಳು ಕೂಡ ಬಿದ್ದಿತ್ತು. ಅದೇನಾಯಿತು ಅಂತ ಗೊತ್ತಿಲ್ಲ. 3 ಜನ ಕೂಡ ಒಬ್ಬರನ್ನೊಬ್ಬರು ಒಳಗಡೆ ಹೋಗಿ ನೀರಿನಲ್ಲಿ ಮುಳುಗಿ ಮೃತಪಟ್ಟಿದ್ದಾರೆ. ಹಾಗಾಗಿ ನಾನು 2 ದಿನಗಳ ಕಾಲ ಊರಲ್ಲಿ ಇರಲಿಲ್ಲ. ಇವತ್ತು ಬೆಳಗ್ಗೆ ಬಂದು ಬೇರೆ ಕಾರ್ಯಕ್ರಮ ಇತ್ತು, ವಾಲ್ಮೀಕಿ ಜಯಂತಿ ಇತ್ತು, ಅದನ್ನು ಮುಗಿಸ್ಕೊಂಡು ಈ ಗ್ರಾಮಕ್ಕೆ ಭೇಟಿ ಕೊಟ್ಟು 3 ಕುಟುಂಬಗಳಿಗೂ ಕೂಡ ಭೇಟಿ ಮಾಡಿ 3 ಕುಟುಂಬದ ತಂದೆ ತಾಯಂದರಿಗೆ ಸಾಂತ್ವನ ಹೇಳಿ ಈ ದುರಂತ ನಡೀಬಾರ್ದಾಗಿತ್ತು, ನಡೆದೋಗಿದೆ. ಈಗ ನಮ್ಮ ಕೈಯಲ್ಲಿ ಏನೂ ಇಲ್ಲ, ಒಂದು ದೇವರಲ್ಲಿ ನಾವು ಪ್ರಾರ್ಥನೆ ಮಾಡುವಂಥದ್ದು ಇದನ್ನು ತಡ್ಕೊಳ್ಳುವಂಥ ಶಕ್ತಿ ಆ ಕುಟುಂಬಕ್ಕೆ ಕೊಡಲಿ ಅನ್ನುವಂಥದ್ದನ್ನು ಹೇಳಿದ್ದೀವಿ. ಮತ್ತು ತಲಾ ಕುಟುಂಬಕ್ಕೆ 25,000 ರೂಪಾಯಿ ವೈಯಕ್ತಿಕವಾಗಿ ಅವರಿಗೆ ಪರಿಹಾರವನ್ನು ಕೊಟ್ಟಿದ್ದೇವೆ. ಈಗಾಗಲೇ ತಹಸೀಲ್ದಾರನ್ನು ಮಾತನಾಡಿದ್ದೇನೆ, ಮತ್ತು ಜಿಲ್ಲಾಧಿಕಾರಿಗಳನ್ನು ಕೂಡ ಮಾತನಾಡಿ ಇವರಿಗೆ ಸರ್ಕಾರದಿಂದ ಏನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಇದೆಯೋ ಅದನ್ನು ಕೊಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಈ ಸಂದರ್ಭದಲ್ಲಿ ಮುಖಂಡರಾದ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಗುಡೇ ಶ್ರೀನಿವಾಸ್ ರೆಡ್ಡಿ, ದೊಡ್ಡಬೊಮ್ಮನಹಳ್ಳಿ ವೆಂಕಟರೆಡ್ಡಿ, ಕೋಡದವಾಡಿ ಗ್ರಾಮದ ಮುಖಂಡರಾದ ಕೆಬಿ ಮಂಜುನಾಥ್, ಎನ್ ವೆಂಕಟರಾಮರೆಡ್ಡಿ, ಚಿಕ್ಕರೆಡ್ಡಪ್ಪ, ಕೆಎನ್ ಲಕ್ಷ್ಮಣರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಮೀನು ಹಿಡಿಯಲು ಹೋಗಿ ಯುವಕ ಸಾವನ್ನಪ್ಪಿರೋ ಘಟನೆ ದೇವನಹಳ್ಳಿ ಬಳಿಯ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪಕ್ಕದಲ್ಲಿರೋ ಬೆಟ್ಟಕೋಟೆ ಕೆರೆಯಲ್ಲಿ ನಡೆದಿದೆ. ಮೀನು ಹಿಡಿಯಲು ಹೋಗಿ ಯುವಕ ಸಾವನ್ನಪ್ಪಿರುವ ಘಟನೆ ದೇವನಹಳ್ಳಿಯಲ್ಲಿ ನಡೆದಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಪಕ್ಕದಲ್ಲಿರುವ ಕೆರೆಯಲ್ಲಿ ಮೀನು ಹಿಡಿಯಲು ಹೋಗಿ ಯುವಕ ಸಾವನ್ನಪ್ಪಿದ್ದಾನೆ. ದೇವನಹಳ್ಳಿ ತಾಲೂಕಿನ ಬೆಟ್ಟಕೋಟೆ ಕೆರೆ ಇದಾಗಿದ್ದು ಬಿಹಾರ ಮೂಲದ ನಂದೇಶ್ವರ್ ಎನ್ನುವಂತಹ ಯುವಕ ನೀರಿನಲ್ಲಿ ಮುಳುಗಿದ್ದಾನೆ. ಈತ 30 ವರ್ಷದ ವಯಸ್ಸಿನವನಾಗಿದ್ದು ಮೂಲತಃ ಬಿಹಾರದವನು. ಅಗ್ನಿಶಾಮಕ ದಳದ ಸಿಬ್ಬಂದಿಯಿಂದ ಮೃತದೇಹಕ್ಕಾಗಿ ಹುಡುಕಾಟ ನಡೆಸಲಾಗ್ತಾ ಇದೆ. ಇನ್ನು ಕೆಂಪೇಗೌಡ ಅಂತಾರಾಷ್ಟೀಯ ವಿಮಾನ ನಿಲ್ದಾಣದ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದು ಶೋಧ ಕಾರ್ಯ ಮುಂದುವರೆಸಿದ್ದಾರೆ. ಒಟ್ಟು 4 ಜನರು ಮೀನು ಹಿಡಿಯೋಕೆ ದೇವನಹಳ್ಳಿಯ ಬೆಟ್ಟಕೋಟೆ ಕೆರೆಗೆ ತೆರಳಿದ್ರು. ಆದರೆ ಅದರಲ್ಲಿ ಒಬ್ಬ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ಇತ್ತೀಚೆಗೆ ಸುರಿದ ಭಾರೀ ಮಳೆಗೆ ಏರ್ಪೋರ್ಟ್ ಕೆರೆ ಸಂಪೂರ್ಣ ತುಂಬಿತ್ತು. ಡಿಸಿ ಶಂಕರ್, ಅಮೋಕ್ ಟಿವಿ, ದೇವನಹಳ್ಳಿ. ತಾಲೂಕಿನ ಯಗವ ಕೋಟೆಯಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮಹರ್ಷಿ ವಾಲ್ಮೀಕಿ ಮುನಿಗಳ ತತ್ವ ಸಿದ್ಧಾಂತ ಆದರ್ಶಗಳನ್ನು ವಾಲ್ಮೀಕಿ ಸಮುದಾಯದವರು ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕು ಅಂತ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ತಿಳಿಸಿದ್ದಾರೆ. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಯುಗವ ಕೋಟೆ ಗ್ರಾಮದಲ್ಲಿ ವಾಲ್ಮೀಕಿ ಸಮುದಾಯದವರಿಂದ ಹಮ್ಮಿಕೊಂಡಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿ ಸಮಾರಂಭದಲ್ಲಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಭಾಗವಹಿಸಿ ವಾಲ್ಮೀಕಿಯವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ವಾಲ್ಮೀಕಿ ಮಹರ್ಷಿಯವರು ರಾಮಾಯಣ ಅನ್ನುವಂಥ ಮಹಾಗ್ರಂಥವನ್ನು ರಚಿಸಿ ಮಹಾನ್ ವ್ಯಕ್ತಿಯಾಗಿದ್ದು ಮಹರ್ಷಿಯವರು ಒಂದು ಜಾತಿ ಧರ್ಮ ಸಮಾಜಕ್ಕೆ ಸೇರಿದವರಲ್ಲ, ಅವರು ಎಲ್ಲ ಜನಾಂಗದವರಿಗೆ ಸೇರಿದವರಾಗಿದ್ದು ನಮ್ಮ ಬಾಳು ಬೆಳಕಾಗಬೇಕಾದ್ರೆ ನಮ್ಮಲ್ಲಿನ ಕಿಚ್ಚು ಅಸೂಯೆ ದ್ವೇಷವನ್ನು ತೊರೆದು ನಮ್ಮ ಜೀವನ ಪರಿಪೂರ್ಣವಾಗಬೇಕಾದ್ರೆ ಮಹರ್ಷಿ ವಾಲ್ಮೀಕಿಯವರು ನಡೆದ ದಾರಿಯಲ್ಲಿ ಅವರ ತತ್ವ ಸಿದ್ಧಾಂತ ಆದರ್ಶ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದರು. ರಚಿಸಿ ಕೊಟ್ಟಿರ್ತಕ್ಕಂಥ ಒಂದು ಕರ್ತವ್ಯ. ರಾಮಾಯಣ ಅಷ್ಟು ಸುಲಭದ ಮಾತಿರಲಿಲ್ಲ, ಆದರೆ ರಾಮಾಯಣವನ್ನು ಇಡೀ ಜಗತ್ತಿಗೆ ಕೊಟ್ಟಂಥವರು ಯಾರಾದರೂ ಇದ್ದರೆ ಅದು ಮಹರ್ಷಿ ವಾಲ್ಮೀಕಿಯವರು ಅಂತ ನಾವು ಹೇಳಬೇಕಾಗ್ತದೆ. ಹಾಗಾಗಿ ಇವರು ಭಾರತದಲ್ಲಿ ಇವರು ರತ್ನಾಕರನ್ ಅಂತ ಹೇಳಿ ಇವರ ಹೆಸರು ಪ್ರಚೇತನ ಅನ್ನುವವರಿಗೆ ಒಬ್ಬ ಸುಪುತ್ರನಾಗಿ ಇವರ ಹೆಸರು ರತ್ನಾಕರ ಅಂತ ಹೇಳಿ ಇವರು ವೃತ್ತಿ ಏನು ಅಂತ ಹೇಳಿದ್ರೆ ಪ್ರಾರಂಭದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಕಾಡಿನಲ್ಲಿ ಓಡಾಡ್ತಾ ಇದ್ದೀವಿ. ಆದರೆ ಕಾಡಿನಲ್ಲಿ
ಯಾರಾದರೂ ರಸ್ತೆಯಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರೆ, ಯಾಕಂದ್ರೆ ರಸ್ತೆ ಮೂಲಕ ಆ ಕಡೆ ಹಳ್ಳಿಗಳಿಗೆ ಅಥವಾ ಈ ಕಡೆ ಹಳ್ಳಿಗಳಿಗೆ ಓಡಾಡಬೇಕಾದ್ರೆ ಯಾರೇ ರಸ್ತೆಯಲ್ಲಿ ಬಂದರೂ ಕೂಡ ಅವರನ್ನ ಅಡ್ಡಗಟ್ಟುವುದು, ಅವರನ್ನ ಹಿಡ್ಕೊಳ್ಳುವುದು, ಅವ್ರ ಹತ್ರ ಏನೇನು ಇದೆಯೋ ಎಲ್ಲ ಕಿತ್ಕೊಂಡು ಕಳಿಸ್ತಾರೆ. ಇವ್ರ ಕೆಲಸ, ಇವರ ವೃತ್ತಿ, ಇದನ್ನ ಕಳ್ತನ ಅಂತಾರೆ, ದೊಡ್ಡ ಕಾಯ್ತಿ ಅಂತಾರೆ, ಅದೇನೋ ಅಂತಾರೆ. ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ಇವರ ವೃತ್ತಿ ಆ ಕಾಡಲ್ಲಿ ಯಾರೇ ಹೋದ್ರು ಕೂಡ ಅವರನ್ನ ಹಿಡಿಯುವಂಥದ್ದು, ಅವ್ರ ಹತ್ರ ಏನಿದ್ರು ಕೂಡ ಕಿತ್ಕೊಂಡು ಕಳಿಸುವಂಥದ್ದು. ಆದ್ರೆ ಒಂದು ಬಾರಿ ಇದು ಪ್ರತಿ ದಿನನಿತ್ಯ ಇದು ನಡೀತಾ ಇತ್ತು. ಒಂದ್ ಸಾರಿ ಮಹರ್ಷಿಗಳು, ಋಷಿಗಳು, ನಾರದ ಮುನಿಗಳು ಬರ್ತಾರೆ. ನಾರದ ಮುನಿಗಳನ್ನ ಅವ್ರು ಬಂದಂತ ಸಂದರ್ಭದಲ್ಲಿ ಅವ್ರ ಹತ್ರ ಚಿಟ್ಕೆ, ಒತ್ತಂಬೂರಿ ಎಲ್ಲವನ್ನ ಕಿತ್ಕೊಳ್ತಾರೆ. ಕಿತ್ಕೊಂಡು ಸುಮ್ಮನೆ ಬಿಡೋದಿಲ್ಲ, ಮರಕ್ಕೆ ಕಟ್ಟಾಕ್ಬಿಡ್ತಾರೆ. ಮರಕ್ಕೆ ಕಟ್ಟಾಕ್ತಾರೆ. ಮರಕ್ಕೆ ಕಟ್ಟಾಕ್ದಾಗ ನಾರದ ಮುನಿಗಳು ಹೇಳ್ತಾರೆ, ಇದು ನಿಮ್ಮ ಮನೆಯಲ್ಲಿ ಗೊತ್ತಿದೆಯಾ, ನೀನು ಇಂಥ ವೃತ್ತಿ ಮಾಡ್ತಕ್ಕಂಥದ್ದು ನಿಮ್ಮ ಮನೆಯಲ್ಲಿ ಗೊತ್ತಿದೆಯಾ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ದಿನ್ನಮಿಂದಹಳ್ಳಿ ಬೈರರೆಡ್ಡಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಗೋಪಲ್ಲಿ ರಘುನಾಥರೆಡ್ಡಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಧಾಕೃಷ್ಣ, ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷೆ ಸುಜಾತಮ್ಮ, ನಗರ ಘಟಕದ ಅಧ್ಯಕ್ಷ ವಿಜಿ ನಾಗ, ಹೊಸಹುಡಿಯ ಶ್ರೀನಿವಾಸ್ ರೆಡ್ಡಿ ಸೇರಿದಂತೆ ಇತರ ಪ್ರಮುಖರು ಭಾಗವಹಿಸಿದ್ದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಅಕ್ಟೋಬರ್ 25ರ ಸೋಮವಾರ ಗುಬ್ಬಿಯಲ್ಲಿ ನಡೆಯುವ ಬೃಹತ್ ಕಾರ್ಯಕರ್ತರ ಸಮಾವೇಶ ಹಾಗೂ ಸೇರ್ಪಡೆ ಕಾರ್ಯಕ್ರಮಕ್ಕೆ ತಾಲೂಕು ಜೆಡಿಎಸ್ ಎಸ್ಸಿ ಘಟಕವನ್ನು ನಿರ್ಲಕ್ಷಿಸಲಾಗಿದೆ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ಜಿಲ್ಲಾ ಮತ್ತು ತಾಲೂಕು ಜೆಡಿಎಸ್ ಅಧ್ಯಕ್ಷರು ಮತ್ತು ವರಿಷ್ಠರು ಎಸ್ಸಿ ಘಟಕವನ್ನ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ಅಥವಾ ಆಹ್ವಾನ ನೀಡದೆ ಕಡೆಗಣಿಸಿದ್ದಾರೆ ಅಂತ ಜೆಡಿಎಸ್ ಎಸ್ಸಿ ಘಟಕದ ಅಧ್ಯಕ್ಷ ಕೋಡಿಯಾಲ ಮಹದೇವು ಆರೋಪಿಸಿದ್ರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ರಾಜ್ಯದಲ್ಲಿ ಅತಿ ಹೆಚ್ಚು ದಲಿತರು ಜೆಡಿಎಸ್ ಪಕ್ಷದ ಬೆಂಬಲಿಗರಾಗಿದ್ದಾರೆ, ಆದರೆ ನಾಲ್ಕು ಬಾರಿ ಶಾಸಕರಾದ ಎಸ್ಆರ್ ಶ್ರೀನಿವಾಸ್ ಅವರ ಗೆಲುವಿಗೆ ಕಾರಣಕರ್ತರಾದ ದಲಿತ ಸಮುದಾಯವನ್ನ ಈ ಸಮಾವೇಶದಿಂದ ದೂರ ಇಟ್ಟಿರೋದು ಸರಿಯಲ್ಲ ಅಂದರು. ಒಂದು ಮೂರ್ ನಾಲ್ಕು ಪೂರ್ವಭಾವಿ ಸಭೆಗಳು ನಡೀಬೇಕು. ಸ್ಥಳೀಯವಾದ ಶಾಸಕರು ಇದ್ದಾರೆ, ಆ ಶಾಸಕರ ಅಧ್ಯಕ್ಷತೆಯಲ್ಲಿ ಪಕ್ಷದ ತಾಲೂಕು ಘಟಕದ ಅಧ್ಯಕ್ಷರಾಗಲಿ ಅವರ ಒಂದು ನೇತೃತ್ವದಲ್ಲಿ ಮತ್ತು ಎಲ್ಲ ಸಮುದಾಯದ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಒಂದು ಒಂದು ಪೂರ್ವಭಾವಿ ಸಭೆಗಳನ್ನ ಮಾಡಬೇಕಾಗುತ್ತೆ. ಆದರೆ ಇವರು ಯಾವುದೇ ಒಂದು ಪೂರ್ವಭಾವಿ ಸಭೆ ಮಾಡಿಲ್ಲ. ಏಕಾಏಕಿ ಇವರು ಯಾವುದೋ ಒಬ್ಬ ವ್ಯಕ್ತಿ ಪಾರ್ಟಿ ಸೇರ್ಪಡೆ ಮಾಡ್ತಾವ್ರೆ ಅಂತಂದರೆ ಆ ಪಾರ್ಟಿ ಸೇರ್ಪಡೆ ಆ ಒಬ್ಬ ವ್ಯಕ್ತಿಯನ್ನು ವಿಜೃಂಭಿಸೋದಕ್ಕೆ ಇವತ್ತು ರಾಜ್ಯದ ಎಚ್ ಡಿ ಕುಮಾರಸ್ವಾಮಿ ಅವರು ಅದಕ್ಕೆ ಮಾನ್ಯತೆ ಕೊಡ್ತಾವ್ರೆ ಹೊರತು ಅವ್ರ ಪಕ್ಷದ ಉಳಿವಿಗೆ ಮಾನ್ಯತೆಯನ್ನು ಕೊಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಜೆ ಡಿ ಎಸ್ ಪಕ್ಷ ಒಂದು ಮುಳುಗಾಡಗು. ಸೊ ಹಾಗಾಗಿ ನಮ್ಮ ಶಾಸಕರು ಎಲ್ಲಿಗೆ ಹೋಗ್ತಾರೋ ಅವ್ರ ಜೊತೆ ನಾವು ಹೋಗ್ತಾ ಇರ್ತೀವಿ. ವಾಸಣ್ಣವರಿಂದ ಪಕ್ಷ ಬಿಡೋ ಅಂತ ತೀರ್ಮಾನವನ್ನು ಮಾಡ್ತಾ ಇದ್ದೀವಿ. ವಾಸಣ್ಣನವರು ಇವತ್ತು ಪಕ್ಷ ಸಂಘಟನೆ ಮಾಡಲಿಕ್ಕೆ ಪಕ್ಷದ ಒಂದು ಬಲಪಡಿಸಿದ್ದಕ್ಕೆ ಈ ಈ ಜಿಲ್ಲೆಯಲ್ಲಿ ಒಂದು ಈ ಕ್ಷೇತ್ರದಲ್ಲಲ್ಲ ಇಡೀ ಜಿಲ್ಲೆಯಲ್ಲಿ ಅವರು ಹಗಲು ರಾತ್ರಿ ನಮ್ಮನ್ನೆಲ್ಲ ಕಟ್ಕೊಂಡು ದುಡಿದಿದ್ದಾರೆ. ಬಟ್ ಆ ವ್ಯಕ್ತಿನೇ ಒಬ್ಬ ಕಡೆಗಣಿಸ್ಬೇಕಾದ್ರೆ ನಾವಲ್ಲಿದ್ದು ಏನು ಪ್ರಯೋಜನ? ಆ ಒಂದು ಶಕ್ತಿನೇ ಇಲ್ಲ ಅಂದಮೇಲೆ ನಾವಲ್ಲಿ ದುರ್ಬಲರಾಗಿ ನಾವೆಲ್ಲ ಪಕ್ಷದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಸರ್, ಒಂದು ನಿಮಿಷ, ಬಿ ಜೆ ಪಿಯಿಂದ ಒಂದು ಆಫರ್ ಬರುತ್ತೆ, 50 ಕೋಟಿಗೆ ಒಂದು ಆಫರ್ ಬರುತ್ತೆ, ಮಂತ್ರಿಗಿರಿ ಕೊಡ್ತೀನಿ ಅಂತ ಹೇಳ್ತಾರೆ. ಆವಾಗಲೇ ಬಿ ಜೆ ಪಿಯನ್ನು ವಿರೋಧಿಸಿರೋರು ಜೆ ಡಿ ಎಸ್ ಪಕ್ಷಕ್ಕೆ ಕಟ್ಟಾಳಾಗಿ ನಿಂತ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿಗೇ ಇವರು ಹಿಂದೆಗಡೆಯಿಂದ ಚೂರಿ ಹಾಕೋಂಥ ಕೆಲಸಗಳನ್ನ ಮೊನ್ನೆ ಕುಮಾರಸ್ವಾಮಿಯವರ ಈ ಒಂದು ಮೂರ್ ನಾಲ್ಕು ಜನ ಚೇಲಗಳನ್ನ ಇಟ್ಕೊಂಡು ಮಾಡ್ತಾವ್ರೆ ಅಂತ ನಾನು ನೇರ ಆರೋಪ ಮಾಡ್ತೀನಿ. ದಲಿತ ಮುಖಂಡ ಚೇಳೂರು ಶಿವನಂಜಪ್ಪ ಮಾತನಾಡಿ, ಪಕ್ಷ ಸಂಘಟನೆ ಪ್ರಭಾವಿ ಮುಖಂಡರ ಸೇರ್ಪಡೆ ಬಗ್ಗೆ ನನ್ನ ಆಕ್ಷೇಪ ಇಲ್ಲ, ಆದರೆ ಸಮಾವೇಶ ಹಾಗೂ ಸೇರ್ಪಡೆ ಕಾರ್ಯಕ್ರಮಕ್ಕೆ ನಮ್ಮನ್ನು ದೂರ ಇಟ್ಟಿರೋದು ಸರಿನಾ ಅಂತ ಪಕ್ಷದ ವರಿಷ್ಠರನ್ನ ಪ್ರಶ್ನಿಸಿದ ಅವರು, ಹಾಲಿ ಜೆಡಿಎಸ್ ಶಾಸಕರು ಇರುವಾಗ ಸೇರ್ಪಡೆಯಾಗ್ತಿರೋ ಮುಖಂಡ ತಾಲೂಕಿನಲ್ಲಿ ಪ್ರವಾಸ ಮಾಡುತ್ತಾ ಆಕಾಂಕ್ಷಿ ಅಂತ ಹೇಳ್ಕೊಳ್ತಾ ಇರೋದು ಜೆಡಿಎಸ್ ಕಾರ್ಯಕರ್ತರಲ್ಲಿ ಮುಜುಗರ ಉಂಟುಮಾಡಿದೆ. ಕಳೆದ 20 ವರ್ಷಗಳಿಂದ ಪಕ್ಷ ಸಂಘಟನೆ ಮಾಡಿರೋ ನಮ್ಮ ಶಾಸಕರನ್ನ ಕಡೆಗಣಿಸಿದ ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ನಡೆ ಪಕ್ಷ ಸಂಘಟನೆಗೆ ವಿರೋಧವಾಗಿದೆ. ಮುಂದಿನ ದಿನದಲ್ಲಿ ಜೆಡಿಎಸ್ ಪಕ್ಷ ಶಾಸಕರ ಅನುಪಸ್ಥಿತಿಯಲ್ಲಿ ಬಲಹೀನವಾಗಲಿದೆ ಅಂತ ಬೇಸರ ವ್ಯಕ್ತಪಡಿಸಿದರು. ಇರತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರೇ ಈ ಪ್ರಶ್ನೆಗೆ ಉತ್ತರ ಅವರೇ ಕೊಡಬೇಕು. ನಾಳೆ ಅದೇನು ಉತ್ತರ ಕೊಡ್ತಾರೋ ನಮ್ಮ ಕಾರ್ಯಕರ್ತರು, ನಾವು ಕೂಡ ನಾವು ನೋಡ್ತಾ ಇದ್ದೀವಿ ಅವ್ರು ಏನು ಕಾರ್ಯಕರ್ತರು ನಮ್ಮನ್ನೆಲ್ಲ ಸಾಯಿಸ್ತಾವ್ರ ಅದು ಹೇಳಿದ್ನಲ್ಲ, ಹಾಲು ಕೊಟ್ಟು ವಿಷ ಕೊಡ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿ ಜೊತೆ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ನೀವೇನು ಮಾಡ್ತೀರಾ ಸರ್? ಸರ್, ನಾವು ನೋಡಿ ಯಾವುದೇ ಕಾರಣ ಕೂಡ ಶಾಸಕರು ಇವತ್ತು ಸ್ಟಿಲ್ಲು ಜೆ ಡಿ ಎಸ್ ಪಕ್ಷದ ಶಾಸಕರಿದ್ದಾರೆ. ನಾವು ಶಾಸಕರು ಏನು ವಾಗ್ದಾನ ಕೊಡ್ತಕ್ಕ ನಾವು ಶಾಸಕ ಜೊತೆಗೆ ಇರ್ತೀವಿ ಸರ್. ಅಲ್ಲ, ಈಗ ಹೋಗ್ತೀರಾ ಇಲ್ಲ ಏನು ಮಾಡ್ತೀರಾ? ಸರ್, ನಾವು ಶಾಸಕರು ಹೋಗಲ್ಲ ಅಂತ ಹೇಳ್ಬಿಟ್ಟು ಮೊನ್ನೆ ಪತ್ರಿಕೆಗಳೆಲ್ಲ ಹೇಳಿದ್ದಾರೆ, ನಾವು ಕೂಡ ಹೋಗಲ್ಲ ಸಾಹೇಬ್ರೆ.
ಈಗ ಮುಂದಿನ ನಡೆ ಏನು ಸರ್? ಈಗ ಹೋಗಲ್ಲ ಅಂದ್ರೆ ಕುಮಾರಸ್ವಾಮಿ ಅವ್ರನ್ನ ತಿರಸ್ಕಾರ ಮಾಡ್ತೀರಾ ಇಲ್ಲ ಏನು? ನಾವು ಕುಮಾರಸ್ವಾಮಿ ಅವ್ರನ್ನ ಇವ್ರ ನಡೆ ತಿರಸ್ಕಾರ ಮಾಡ್ತಿದ್ವಿ. ಈಗ ಏನು ಇವತ್ತು ಮಾಡ್ತಾ ಸಮಾವೇಶ ಮಾಡ್ತಿದಾರಲ್ಲ, ಇಡೀ ನಮ್ಮ ಎಸ್ ಸಿ ಸಮುದಾಯ, ಎಸ್ ಸಿ ಏನು ಬಾಡಿ ಇದೆಯಲ್ಲ ನಮ್ಮದು ಘಟಕ, ಆ ಘಟಕನೇ ತಿರಸ್ಕಾರ ಮಾಡ್ತಾ ಇದೆ ಈಗ ಜೆ ಡಿ ಎಸ್ ಸಮಾವೇಶನ. ಅಲ್ಲ ಈಗ ಈ ಚುನಾವಣೆ ಮುಗಿ, ಈಗ 25ನೇ ತಾರೀಕು ಸಮಾವೇಶ ಮುಗಿದ ಮೇಲೆ ನಿಮ್ಮ ನಡೆ ಹೇಗಿರುತ್ತೆ? ಅದನ್ನು ನಾವು ಶಾಸಕರು ನಾವೆಲ್ಲ ಕೂತ್ಕೊಂಡು ನಮ್ಮ ಕಾರ್ಯಕರ್ತರ ಕೂತ್ಕೊಂಡು ನಾವೆಲ್ಲರೂ ಕೂಡ ಒಂದು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ತೀರ್ಮಾನ ಮಾಡ್ತೀವಿ ಸರ್. ಇನ್ನು ಸುದ್ದಿಗೋಷ್ಠಿಯಲ್ಲಿ ಎಸ್ಸಿ ಘಟಕದ ಉಪಾಧ್ಯಕ್ಷರಾದ ದಲಿತ ಗಂಗಣ್ಣ, ದಲಿತ ಮುಖಂಡರಾದ ಬಿಕ್ಕೆಗುಡ್ಡ ಕೃಷ್ಣಪ್ಪ, ಲಕ್ಕೇನಹಳ್ಳಿ ನರಸಿಯಪ್ಪ, ಕಡಬ ಶಂಕರ್, ಕುಂದರನಹಳ್ಳಿ ನಟರಾಜ್ ಸೇರಿದಂತೆ ಇತರರು ಭಾಗವಹಿಸಿದ್ರು. ಅಮೋಕ್ ಟಿವಿ ತಿಪಟೂರು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಅಕ್ಟೋಬರ್ 31ರಂದು ತಿಪಟೂರು ಸ್ಪೋರ್ಟ್ಸ್ ಕ್ಲಬ್ ಹಾಗೂ ರೋಟರಿ ಸಂಸ್ಥೆ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಪುರುಷರ ಹಾಗೂ ಮಹಿಳೆಯರ 20ನೇ ವರ್ಷದ ರಾಜ್ಯ ಮಟ್ಟದ ರಸ್ತೆ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ನಗರದ ಕೌಸ್ತುಭ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 20 ವರ್ಷಗಳಿಂದ ಕಲ್ಪತರುನಾಡು ತಿಪಟೂರು ನಗರದಲ್ಲಿ ರಾಜ್ಯಮಟ್ಟದ ರಸ್ತೆ ಓಟದ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಕೊರೋನಾದಿಂದಾಗಿ ಕಳೆದ 2 ವರ್ಷಗಳಿಂದ ರಸ್ತೆ ಓಟದ ಸ್ಪರ್ಧೆ ಕಾರ್ಯಕ್ರಮ ನಡೆಸೋಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸೋ ಉದ್ದೇಶದಿಂದ ಈ ಸಾಲಿನಿಂದ ಪುನಃ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತಾ ಇದೆ ಎಂದರು. ಅಕ್ಟೋಬರ್ 31ರಂದು ಭಾನುವಾರ ಬೆಳಗ್ಗೆ ನಗರದ ಅರಳಿಕಟ್ಟೆ ಮುಂಭಾಗದಿಂದ ರಸ್ತೆ ಓಟದ ಸ್ಪರ್ಧೆ ಪ್ರಾರಂಭವಾಗಲಿದೆ. ಪುರುಷರ ವಿಭಾಗದಲ್ಲಿ 8 ಕಿಲೋಮೀಟರ್ ಓಟದ ಸ್ಪರ್ಧೆ, ಮಹಿಳೆಯರ ವಿಭಾಗದಲ್ಲಿ 6 ಕಿಲೋಮೀಟರ್ ಓಟದ ಸ್ಪರ್ಧೆ ಇರಲಿದೆ ಎಂದರು. ವಿಜೇತರಿಗೆ ನಗದು ಬಹುಮಾನ, ಆಕರ್ಷಕ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರ ನೀಡಲಾಗುವುದು. ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲಾ ಸ್ಪರ್ಧಿಗಳಿಗೂ ಪ್ರಮಾಣ ಪತ್ರ ಹಾಗೂ ಪ್ರೋತ್ಸಾಹಕ ಬಹುಮಾನ ನೀಡಲಾಗುವುದು. ರಸ್ತೆ ಓಟದ ಸ್ಪರ್ಧಿಗಳು ಬೆಳಗ್ಗೆ 6:30 ಒಳಗೆ ಹಾಜರಿದ್ದು ಹೆಸರು ನೋಂದಾಯಿಸಿಕೊಳ್ಳಬಹುದು. ವಯೋಮಿತಿ ನಿರ್ಬಂಧ ಇಲ್ಲ. ಓಟದ ಸ್ಪರ್ಧೆಗೆ ಭಾಗವಹಿಸುವವರು ದೇಹದ ಆರೋಗ್ಯದ ಪ್ರಮಾಣ ಪತ್ರವನ್ನು ವೈದ್ಯರಿಂದ ಪಡೆದಿರಬೇಕು. ಬೇರೆ ಊರಿನಿಂದ ಭಾಗವಹಿಸುವ ಸ್ಪರ್ಧಿಗಳಿಗೆ ಊಟ ಮತ್ತು ವಸತಿ ಸೌಕರ್ಯ ಇರುತ್ತೆ ಅಂತ ತಿಳಿಸಿದ್ದಾರೆ. ರಾಜ್ಯ ಮಟ್ಟದ ರಸ್ತೆ ಓಟದ ಸ್ಪರ್ಧೆಯನ್ನು ಈ ಒಂದು ಕನ್ನಡ ರಾಜ್ಯೋತ್ಸವದ ಆಚರಣೆ ಹಿನ್ನೆಲೆಯಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈ ಸತಿ ಅದನ್ನು 20ನೇ ವರ್ಷದಿಂದ ಮಾಡೋದಕ್ಕೆ ಹೊರಟಿದ್ದೀವಿ. ದಿನಾಂಕ 31/10/2021 ಭಾನುವಾರ ಬೆಳಗ್ಗೆ 7 ಗಂಟೆಗೆ ಈ ಒಂದು ರಸ್ತೆ ಓಟದ ಸ್ಪರ್ಧೆ ಪುರುಷರ ವಿಭಾಗ ಮತ್ತು ಮಹಿಳೆಯರ ವಿಭಾಗದಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲ ಭಾಗವಹಿಸುವ ಕ್ರೀಡಾಪಟುಗಳು 31ರ ಬೆಳಗ್ಗೆ 6:30 ಒಳಗಡೆ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಬೇಕು ಅಂತ ಈಗಾಗಲೇ ನಾವು ತಿಳಿಸಿದ್ದೀವಿ. ಮತ್ತು ತಮ್ಮನ್ನು ನಾನು ಕೋರ್ಕೊಳ್ತಾ ಇದ್ದೀನಿ, ಎಲ್ಲರೂ ನಾವು ಮುಂದಿನ ದಿವಸ ಈ ಊರಿಗೆ ಬಂದರೆ ನಿಮಗೆ ಉಳಿದುಕೊಳ್ಳೋದಕ್ಕೆ ಲ್ಯಾಟ್ರಿನ್ ಮತ್ತು ಊಟದ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಬೆಳಗ್ಗೆ ನಿಮಗೆ 6:30 ಒಳಗಡೆ ನಿಮ್ಮ ಹೆಸರು ನೋಂದಾಯಿಸಿದ ತಕ್ಷಣ ನಿಮ್ಮನ್ನು 7 ಗಂಟೆ ಸ್ಪರ್ಧೆಗೆ ಅವಕಾಶ ಮಾಡಿಕೊಡೋದಾಗುತ್ತೆ. ಇನ್ನು ತಾಲೂಕಿನಲ್ಲಿ ಆಡಳಿತ ನಿಷ್ಕ್ರಿಯವಾಗಿದೆ. ಸಚಿವರು ಸಾಮಾನ್ಯ ಜನಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ತಾಲೂಕಿನ ಎಲ್ಲಾ ಇಲಾಖೆಯಲ್ಲೂ ಮಧ್ಯವರ್ತಿಗಳ ಹಾವಳಿ ಹಾಗೂ ಲಂಚಗುಳಿತನ ತಾಂಡವವಾಡ್ತಾ ಇದೆ. ಸರ್ಕಾರ ಬಡಕಾರ್ಮಿಕರಿಗೆ ಹಂಚೋಕೆ ನೀಡಿದ ಆಹಾರದ ಕಿಟ್ ಅರ್ಹ ಕಾರ್ಮಿಕರಿಗೆ ತಲುಪದೆ ಕೇವಲ ಸಚಿವರ ಹಿಂಬಾಲಕರಿಗೆ ನೀಡಲಾಗ್ತಾ ಇದೆ. ನಗರಸಭೆಯಲ್ಲಿ ಜನ ಖಾತೆ ಮಾಡಿಸೋಕೆ ಪರದಾಡ್ತಿದ್ದಾರೆ. ನಗರಸಭೆ ಜನ ವಿರೋಧಿಯಾಗಿದೆ ಎಂದರು. ರಾತ್ರಿ ಹೊತ್ತು ತಮಗೆ ಬೇಕಾದ ಮೂಲಕ ಯಾವ್ಯಾವ್ದು ಅವ್ಯವಹಾರದ ರೀತಿಯಲ್ಲಿ ಅದು ಹಂಚಿರೋದನ್ನ ನೋಡಿ ಅನೇಕ ಸಂಘಟನೆಗಳು ಅದ್ರ ಬಗ್ಗೆ ಹೋರಾಟ ಅದೆಲ್ಲ ಮಾಡಿದ್ ನೋಡಿ ಈ ತರದ ಒಂದು ವ್ಯವಸ್ಥೆಗೆ ನಾವು ಬೆಂಬಲಿಸ್ಕೊಂಡು ಹೋಗೋಕೆ ನಾವು ಕಷ್ಟ ಆಗುತ್ತೆ. ಬಡವರಿಗೆ ಅಂತ ಕಷ್ಟ ಸಮಯದಲ್ಲಿ ಕೊಟ್ಟಿದ್ದನ್ನ ಅದು ಸಮಯದಲ್ಲಿ ಕೊಟ್ರೆ ಅದಕ್ಕೆ ಅರ್ಥ ಬರುತ್ತೆ. ನೀವು ಇಷ್ಟ ಬಂದಂಗೆಲ್ಲ ಯಾವಾಗ ಅಂದ್ರೆ ಅವಾಗ ಅದನ್ನ ನಿಮಗೆ ಬೇಕಾದವ್ರಿಗೆ ಅದು ವಿಜಯವಾಣಿ ಪತ್ರಿಕೆಯಲ್ಲೂ ಬಂತು ಅಂತ ಆರ್ಟಿಕಲ್ ₹300 ₹500 ಇಸ್ಕೊಂಡು ಕಿಟ್ಗಳನ್ನ ಲಿಸ್ಟ್ ಮಾಡಿ ಹಂಚಿದ್ರು ಅಂತ ಸಂಜೆ ಹೊತ್ತು ಆಟೋದಲ್ಲಿ ಕರ್ಕೊಂಡು ಹೋಗಿ ಅವ್ರಿಗಷ್ಟು 10 ಜನ 20 ಜನ ಕೊಟ್ಕೊಳ್ಸೋದು. ಈ ಥರದ್ದೆಲ್ಲ ಅವ್ಯವಹಾರಗಳು ಮತ್ತು ಯಾವುದೇ ಕಚೇರಿಯಲ್ಲೂ ದುಡ್ಡು ಕಾಸಿನಿಂದಲೇ 1 ಪೈಸದ ಕೆಲಸ ಆಗ್ತಾ ಇಲ್ಲ. ಖಾತೆ ಮತ್ತೆ ಸರ್ವೆ ಕೆಲಸ ಅಂತೂ ತೀರಾ ನಿಂತೋಗಿದೆ. ಖಾತೆಗಳು ಸಿಗ್ತಾ ಇಲ್ಲ, ಮತ್ತೆ ಏನು ಸರ್ವೆ ಕೆಲಸ ಅಂತೂ ಇನ್ನೂ ನಿಂತೋಗಿದೆ. ಮುನ್ಸಿಪಾಲ್ಟಿಯಲ್ಲಿ ಸೇರಿ ಮುನ್ಸಿಪಾಲ್ಟಿಯಲ್ಲೂ ಖಾತೆಗಳನ್ನು ಪಡಿಬೇಕು ಅಂದ್ರೆ ಅದೊಂದು ದೊಡ್ಡ ಹೋರಾಟ ತರ ಆಗುತ್ತೆ. ಇದೆಂತ ಒಂದು ಆಡಳಿತದಲ್ಲಿ ನಾವು ಮುಂದುವರಿಯೋದು ಮುಂದೆ ಕಷ್ಟ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾವೆಲ್ಲ ಬಂದಿರೋದು ಸರ್ವಿಸ್ ಮಾಡೋದ್ರಿಂದ,
ಸರ್ವಿಸ್ ಉದ್ದೇಶಕ್ಕೆ ಬಂದಿರೋದ್ರಿಂದ ಇದನ್ನ ನಾವು ಯೋಚನೆ ಮಾಡೋದ್ರಷ್ಟೇ ನಾವು ಮುಂದಿನ ತಿಂಗಳಲ್ಲಿ ಮಾಡ್ತೀವಿ. ಸಚಿವರು ತಮ್ಮ ಆಡಳಿತಕ್ಕೆ ಬೆಂಬಲ ನೀಡಿದವರಿಗೆ ಸ್ಪಂದಿಸ್ತಾ ಇಲ್ಲ. ಸಚಿವರ ವರ್ತನೆ ಹೀಗೆ ಮುಂದುವರೆದರೆ ನಗರಸಭೆ ಹಾಗೂ ಎಪಿಎಂಸಿಗೆ ನೀಡಿರೋ ಬೆಂಬಲ ವಾಪಸ್ ಪಡೆಯೋದಾಗಿ ತಿಳಿಸಿದ್ದಾರೆ. ಅವರಿಂದ ಇವರು ಪಡೆದಿರತಕ್ಕಂಥ ಅನಾನುಕೂಲ ಅನುಕೂಲಗಳು ಏನಿದ್ದಾವೆ ಅದರ ಹಿನ್ನೆಲೆಯಲ್ಲಿ ಅವರು ಆ ಮಟ್ಟದ ಕೆಲಸ ಮಾಡಿರ್ತಾರೆ. ನಾವು ಈಗ ಎ ಪಿ ಎಂ ಸಿಯಿಂದ ಬಂದಂಥ ಹಣಗಳಲ್ಲಿ ನಮ್ಮ ಸಹೋದರನ ಹಣದಲ್ಲಿ ಬೀರ್ಸಂದ್ರ ಮತ್ತೆ ಬಜಗೂರಲ್ಲಿ ಮಾಡಿಸ್ಕೊಟ್ಟಿದ್ದೀವಿ. ಅಲ್ಲಿ ಜನನ ಹೋಗಿ ನೀವೇ ಇಂಪ್ರೂವ್ ಮಾಡಿ ಆ ಕಡಿಮೆ ಹಣದಲ್ಲೇ ನಾವು ಮಾಡಿಸ್ಕೊಟ್ರೆ ರಸ್ತೆಗಳು ಎಷ್ಟು ಚೆನ್ನಾಗಿದ್ದಾವೆ. ನೀವು ಅಷ್ಟು ದೊಡ್ಡ ದುಡ್ಡು ಹಾಕಿರೋ ರಸ್ತೆಗಳು ಯಾಕೆ ಚೆನ್ನಾಗಿಲ್ಲ ಕಾರಣ ಏನು ಅಂತ ಕೇಳಿ. ಯಾಕೆ ಅಂತಂದ್ರೆ ಅದು ಒಂದೇ ರೀಸನ್, ಭ್ರಷ್ಟಾಚಾರ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ನಗರಸಭೆ ಉಪಾಧ್ಯಕ್ಷ ಗಣೇಶ್, ನಗರಸಭಾ ಸದಸ್ಯರಾದ ಭಾರತಿ ಮಂಜುನಾಥ್, ಅಶಿಫಾ ಬಾನು, ಯಮುನಾ ಧರಣೀಶ್ ಸೇರಿದಂತೆ ಇತರ ಪ್ರಮುಖರು ಹಾಜರಿದ್ದರು. ನೆಲಮಂಗಲ ತಾಲೂಕಿನ ಮರಳಕುಂಟೆ ವಿಎಸ್ಎಸ್ಎನ್ ಸಮುದಾಯ ಭವನದಲ್ಲಿ ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಹಾಗೂ ಮರಳಕುಂಟೆ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಹಾಗೂ ಇಡೀ ತಾಲೂಕಿನ ಎಲ್ಲ ವಿಎಸ್ಎಸ್ಎನ್ ಸಂಘಗಳ ರೈತರಿಗೆ ಹಾಗೂ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣಾ ಸಮಾರಂಭವನ್ನು ಮಾಡಲಾಯಿತು. ಶಾಸಕ ಶ್ರೀನಿವಾಸ ಮೂರ್ತಿ ಸೇರಿದಂತೆ ಜಿಲ್ಲಾ ಸಹಕಾರ ಬ್ಯಾಂಕ್ನ ಅಧ್ಯಕ್ಷ ಉಪಾಧ್ಯಕ್ಷರುಗಳು ವೇದಿಕೆಯಲ್ಲಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಹನುಮಂತಯ್ಯ, ನೆಲಮಂಗಲ ತಾಲೂಕಿನ ವಿವಿಧ ವಿಎಸ್ಎಸ್ಎನ್ಗಳಿಗೆ 4,25,00,000 ಸಾಲ ವಿತರಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ 10 ಕೋಟಿ ತಾಲೂಕಿಗೆ ಸಾಲ ನೀಡಲಿದ್ದೇವೆ. 3 ಜಿಲ್ಲೆಯಾದ್ಯಂತ 185 ಕೋಟಿ ಸಾಲ ಸ್ತ್ರೀಶಕ್ತಿ ಗುಂಪುಗಳಿಗೆ ನೀಡಿದ್ದೇವೆ. ಶೂನ್ಯ ಬಡ್ಡಿ ಹಾಗೂ ಕಡಿಮೆ ಬಡ್ಡಿದರ ಇರುವುದರಿಂದ ಶೇಕಡ 98% ಸಾಲ ಮರುಪಾವತಿಯಾಗಲಿದೆ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ 3 ಜಿಲ್ಲೆಯಾದ್ಯಂತ ಇದುವರೆಗೂ 610 ಕೋಟಿ ಬೆಳೆ ಸಾಲ ಬೆಂಗಳೂರು ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ನೀಡಿದೆ. ನೆಲಮಂಗಲ ತಾಲೂಕಿಗೆ 61 ಕೋಟಿ ಬೆಳೆ ಸಾಲ ನೀಡಿದೆ ಎಂದರು. ಏನು ಶ್ರೀಶಕ್ತಿ ಸ್ವಸಹಾಯ ಸಂಘ ಮತ್ತು ರೈತರು ರೈತಾಪಿ ವರ್ಗದವರಿಗೆ ಒಂದು ಸಾಲ ಮಂಜೂರಾತಿ ಪತ್ರ ಮತ್ತು ಎತ್ತಕೊಳ್ಳುವಂಥ ಕಾರ್ಯಕ್ರಮ ಇವತ್ತು ಒಟ್ಟು 5 ಶ್ರೀಶಕ್ತಿ ಸಂಘಕ್ಕೆ ನಮ್ಮ ವಿಎಸ್ಎನ್ ವತಿಯಿಂದ 20 ಲಕ್ಷ ರೂಪಾಯಿ ವೈಯಕ್ತಿಕ ಸಾಲ, ವೈಯಕ್ತಿಕ ಅಂದರೆ ಶೂನ್ಯ ಬಡ್ಡಿದರದಲ್ಲಿ ವೈಯಕ್ತಿಕ ಸಾಲ, ಅವರು ಹೈನುಗಾರಿಕೆ ಇರ್ಬೋದು ನನ್ನ ಗೊತ್ತ ತೊಡ್ಕೊಳ್ಳೋಕ್ಕೋಸ್ಕರ ಇದು ಮತ್ತು ಕೆ ಸಿ ಸಿ ಸಾಲ ರೈತರುಗಳಿಗೆ ಶೂನ್ಯ ಬಡ್ಡಿ ರೈತ 65 ಜನಕ್ಕೆ ಒಟ್ಟು 89,30,000 ಮತ್ತು ಶಿಕ್ಷಣ ಸಂಖ್ಯೆ ಒಟ್ಟು 39,20,000 ಇವತ್ತು ಏನು ಹಂಚಿಕೆ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಇವತ್ತು ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ ಸಮುದಾಯ ಭವನದಲ್ಲಿ ಭಾಳ ಯಶಸ್ವಿಯಾಗಿ ನಡೀತು ಅಂತ ಈ ಮೂಲಕ ಹೇಳೋಕ್ಕೆ ಬಯಸ್ತೀನಿ. ಸರ್, ಇವತ್ತು ಮಂಜೂರಾತಿ ಪತ್ರ ಕೊಟ್ಟಿದ್ದೆ ನಾವು ರೈತರಿಗೆ ವೈಯಕ್ತಿಕವಾಗಿ 89,90,000 ಮತ್ತು ಶ್ರೀಶಕ್ತಿ ಸಂಘಕ್ಕೆ 24 ಸ್ವಸಹಾಯಕಕ್ಕೆ 20 ಲಕ್ಷ ಒಟ್ಟು 1,09,00,000 ರೂಪಾಯಿ ಇವತ್ತು ವಿತರಣೆ ಮಾಡಿದ್ದೀವಿ. ಏನು ನಮ್ಮ ಸಂಘದಲ್ಲಿ 850 ಜನ ಸದಸ್ಯರಿಗೆ ನಾವು ಸಾಲ ಮಂಜೂರಾತಿ ಕೊಟ್ಟಿದ್ದೀವಿ. ಪ್ರೆಸೆಂಟ್ ಇರೋದು ಒಟ್ಟು 6,500,000 ಸಾಲ ಕೊಟ್ಟಿದ್ದೀವಿ. ಇನ್ನು ಮರಳಕುಂಟೆ ವ್ಯವಸಾಯ ಸೇವಾ ಸಹಕಾರದ ಸಂಘದ ಅಧ್ಯಕ್ಷ ನಾಗಭೂಷಣ ಮಾತನಾಡಿ, ನಮ್ಮ ವ್ಯಾಪ್ತಿಯಲ್ಲಿ ರೈತರ ಬೆಳೆ ಸಲುವಾಗಿ 89,30,000 ಹಾಗೂ ಸ್ತ್ರೀಶಕ್ತಿ ಗುಂಪುಗಳಿಗೆ 20 ಲಕ್ಷ ನೀಡಿದ್ದೇವೆ. 66 ಲಕ್ಷ ರೈತ ಫಲಾನುಭವಿಗಳು, 4 ಸ್ತ್ರೀಶಕ್ತಿ ಸಂಘಗಳಿಗೆ ಸೇರಿ 1,09,30,000 ಸಾಲ ವಿತರಣೆಯಾಗಿದೆ. ಸಹಕಾರಿಗಳು ಸಹಕಾರ ಸಂಘದತ್ತ ಮುಖ ಮಾಡಬೇಕು ಅಂದರು. ಈಗಾಗಲೇ 61 ಕೋಟಿ ಸಾಲವನ್ನು ಬಿಡುಗಡೆ ಮಾಡಿದ್ದೀವಿ ಬೆಳೆ ಸಾಲ. ಅದರಲ್ಲಿ ಇವತ್ತು 4,25,00,000 ಸಾಲವನ್ನು ವಿವಿಧ ಸಹಕಾರ ಸಂಘಗಳಿಗೆ, ಯಲಮಾನ್ ತಾಲೂಕಿನ ವಿವಿಧ ಸಹಕಾರ ಸಂಘಗಳಿಗೆ ಬಡ್ಡಿರಹಿತ ಸಾಲವನ್ನು ವಿತರಣೆ ಮಾಡಿದ್ದೀವಿ. ಸ್ತ್ರೀಶಕ್ತಿ ಸ್ವಸಹಾಯ ಗುಂಪಿಗೆ 18 ಲಕ್ಷವನ್ನು ಮಾಡಿದ್ದೀವಿ. ಮತ್ತು ಈಗಾಗಲೇ ನಮ್ಮಲ್ಲಿ ನೆಲಮಂಗಲ ತಾಲೂಕಲ್ಲಿ 61 ಕೋಟಿ ಏನು ಸಾಲ ವಿತರಣೆ ಆಗಿದೆಯೋ ಸಂಪೂರ್ಣವಾಗಿ ರೈತರು ಕಟ್ತಾ ಇದ್ದಾರೆ, ಪುನಃ ತೊಗೊಳ್ತಾ ಇದ್ದಾರೆ, ಮತ್ತು ಉತ್ತಮವಾಗಿ ನಡೀತಾ ಇದೆ. ಸ್ತ್ರೀಶಕ್ತಿ ಸ್ವಸಹಾಯ ಗುಂಪಿಂದ ಅಷ್ಟೇ ಪೂರ್ಣವಾಗಿ ವಸೂಲಿ ಆಗ್ತದೆ, ಮತ್ತು ಅದೇ ರೀತಿ ನಾವು ಸಾಲವನ್ನು ಕೊಡ್ತೀವಿ. ನನ್ನ ಉದ್ದೇಶ ಇನ್ನೂ ಈ ತಾಲೂಕಿಗೆ ಒಂದು 10 ಕೋಟಿ ಎಸ್ ಎಚ್ ಜಿ ಸ್ತ್ರೀಶಕ್ತಿ ಸ್ವಸಹಾಯ ಗುಂಪಿಗೆ ಸಾಲವನ್ನು ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಈ ವ್ಯವಸಾಯ ಸೇವಾ ಸಹಕಾರ ಸಂಘದ ಮುಖಾಂತರ ಅರ್ಜಿಗಳನ್ನ
ಕಳಿಸಿ ಒಂದೊಂದು ಐದೈದು ಹತ್ತು ಗುಂಪು ಇಪ್ಪತ್ತು ಗುಂಪು ಕಳಿಸಿ ಒಂದು 10 ಕೋಟಿ ರೂಪಾಯಿ ರೆಕಾರ್ಡ್ ಮಾಡಿ ಸಾಲವನ್ನು ವಿತರಣೆ ಮಾಡೋಣ ಅಂತ ನಾವೀಗ ಅಲ್ಲಿ ಪ್ಲಾನ್ ಮಾಡ್ತೀವಿ. ಜಮೀನು ಇದ್ದವ್ರಿಗೆ ಸಿಗ್ತದೆ ಬೆಳೆ ಸಾಲ, ಏನು ಜಮೀನು ಇಲ್ಲದವ್ರಿಗೆ ಕೂಲಿ ಕಾರ್ಮಿಕರಿಗೆ ಅವ್ರಿಗೆಲ್ಲ ಶಿಶಕ್ತಿ ಸ್ವಸಹಾಯ ಗುಂಪಿನ ಸಾಲ ಅನುಕೂಲ ಆಗ್ತದೆ. ಬಡ್ಡಿ ಕಡಿಮೆ, 1% ಬಡ್ಡಿ. ಬೇರೆ ಪ್ರೈವೇಟ್ ಬ್ಯಾಂಕ್ಗಳಲ್ಲಿ ಮತ್ತು ಯಾವ್ಯಾವ ಸಂಘ ಸಂಸ್ಥೆಯವರು 18-20% ಮೇಲೆ ಬಡ್ಡಿ ಆಗ್ತದೆ ಅವ್ರದ್ದು. ಅದರಿಂದ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ಮುಖಾಂತರ ಬ್ಯಾಂಕಿನ ಮುಖಾಂತರ ಸಾಲ ಕೊಟ್ಟಿದ್ದೆ, ಚೆನ್ನಾಗಿ ವಸೂಲಿಯನ್ನು ಆಗ್ತದೆ, 98% ವಸೂಲಿ ಆಗ್ತದೆ. ನಾವು 165 ಕೋಟಿ ಬೆಳೆ ಸಾಲ ಇದನ್ನು ಶಿಶಕ್ತಿ ಸ್ವಸಹಾಯ ಗುಂಪಿಗೆ ಸಾಲವನ್ನು ಕೊಟ್ಟಿದ್ದೀವಿ. ಈಗಾಗಲೇ 600 ಕೋಟಿ ಬೆಳೆ ಸಾಲವನ್ನು ವಿತರಣೆ ಮಾಡಿದ್ದೀವಿ. ಮತ್ತು ಎಸ್ ಎಚ್ ಜಿ ಗುಂಪಿಗೆ 185 ಕೋಟಿ ಎಸ್ ಎಚ್ ಜಿ ಸಾಲವನ್ನು ಕೂಡ ಕೊಟ್ಟಿದ್ದೀವಿ. ಇಡೀ ಮೂರು ಜಿಲ್ಲೆಯಿಂದ ರಾಮನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು. ಸರ್, ಮುಂದಿನ ದಿನಗಳು ನೇರವಾಗಿ ಕಮರ್ಷಿಯಲ್ ಬ್ಯಾಂಕಲ್ಲಿ ಯಾವ ಥರ ಮೊಬೈಲ್ ಬ್ಯಾಂಕಿಂಗ್ ವ್ಯವಸ್ಥೆ ಇದೆಯೋ ಅದೇ ಥರ ಮೊಬೈಲ್ ಬ್ಯಾಂಕಿಂಗ್ಗೆ ಪರ್ಮಿಷನ್ ಕೂಡ ತೊಗೊಂಡು ಈಗಾಗಲೇ ಮೊಬೈಲ್ ವ್ಯಾನ್ಗೂ ಕೂಡ ನಾವು ಟೆಂಡರ್ ಕರೆದು ಈಗಾಗಲೇ ಒಂದು ವ್ಯಾನು ಕೂಡ ಬಾಡಿ ಬಿಲ್ಟ್ ಮಾಡ್ತಾ ಇದ್ದಾರೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರ ಮುಖಾಂತರ ಎಸ್ ಎಚ್ ಜಿ ಇದು ಮೊಬೈಲ್ ಬ್ಯಾಂಕಿಂಗ್ ಇದನ್ನು ಉದ್ಘಾಟನೆಯನ್ನು ಮಾಡ್ತೀವಿ. ಮರಳಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಧನಲಕ್ಷ್ಮಿ ಶೇಖರ್, ಜಿಲ್ಲಾ ಬ್ಯಾಂಕಿನ ಬೆಟ್ಟಸ್ವಾಮಿ ರಾಮಕೃಷ್ಣಯ್ಯ, ವಿವಿಧ ವಿಎಸ್ಎಸ್ಎನ್ ಅಧ್ಯಕ್ಷರಾದ ವೀರಮಾರೇಗೌಡ, ಅಲ್ಪಯ್ಯನಪಾಳ್ಯ ವೆಂಕಟೇಶ್, ಬರಗೇನಹಳ್ಳಿ ಶಿವರಾಮ್ ಸೇರಿದಂತೆ ಇತರರು ಹಾಜರಿದ್ದರು. ತಗೇಕುಪ್ಪೆ ಶ್ರೀಧರ್, ಅಮೋಕ್ ಟಿವಿ, ನೆಲಮಂಗಲ. ಪಟ್ಟಣದಲ್ಲಿ ಬಿಎಸ್ ನಾಗರಾಜು ಅವರು ತಮ್ಮ ನೂತನ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರ ಆದೇಶದಂತೆ ತಾಲೂಕಿನಲ್ಲಿ ಪಕ್ಷ ಸಂಘಟನೆ ಮತ್ತು ಬಲವರ್ತನೆಗಾಗಿ ದುಡಿಯೋಕೆ ನಾನು ಇಲ್ಲಿಗೆ ಬಂದಿದ್ದೇನೆ ಅಂತ ತಿಳಿಸಿದ್ದಾರೆ. ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷದ ಅವಶ್ಯಕತೆ ಇದ್ದು ಜೆಡಿಎಸ್ ತತ್ವ ಸಿದ್ದಾಂತಗಳನ್ನು ಒಪ್ಪಿದ್ದ ನಾನು, ಬಿಜೆಪಿ ತೊರೆದು ಜೆಡಿಎಸ್ ಪಕ್ಷವನ್ನು ಬರೋ ಸೋಮವಾರದಿಂದ ನಡೆಯೋ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಸಮಾವೇಶದಲ್ಲಿ ಎರಡು ರಾಷ್ಟೀಯ ಪಕ್ಷದ ಹಲವಾರು ಮುಖಂಡರ ಜೊತೆ ಜೆಡಿಎಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಳ್ತಿದ್ದೇನೆ ಅಂತ ಹೇಳಿದರು. 15ನೇ ತಾರೀಕು ಸೋಮವಾರ ಗುಬ್ಬಿಯಲ್ಲಿ ಜೆಡಿಎಸ್ನ ಬೃಹತ್ ಸಮಾವೇಶ ಇದೆ. ಆ ಸಮಾವೇಶಕ್ಕೆ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣ ಅವರು ಆಗಮಿಸ್ತಾ ಇದ್ದಾರೆ, ಹಾಗೂ ಜಿಲ್ಲೆಯ ಹಾಲಿ ಹಾಗೂ ಮಾಜಿ ಶಾಸಕರು ಹಾಗೂ ಅಧ್ಯಕ್ಷರುಗಳು ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆ ಆಗಮಿಸ್ತಾ ಇದ್ದಾರೆ. ಹಾಗೂ ಆ ಸಮಾವೇಶದಲ್ಲಿ ಕುಮಾರಣ್ಣನ ಸಮ್ಮುಖದಲ್ಲಿ ನಾನು ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೆ ನಾನು ಸೇರ್ಪಡೆ ಆಗ್ತಾ ಇದ್ದೀನಿ. ನನ್ನ ಜೊತೆ ಹಲವಾರು ಮುಖಂಡರುಗಳು ಸೇರ್ಪಡೆ ಆಗ್ತಾ ಇದ್ದಾರೆ. ಈ ಸಮಾವೇಶಕ್ಕೆ ಸುಮಾರು 10-15 ಸಾವಿರ ಜನ ಕಾರ್ಯಕರ್ತರು ಆಗಮಿಸ್ತಾ ಇದ್ದಾರೆ. ಹಾಗೂ ಏನು ಸುಮಾರು 11:30-12 ಗಂಟೆಗೆ ಕುಮಾರಣ್ಣ ಅವರು ಆಗಮಿಸ್ತಾರೆ ಗುಬ್ಬಿಗ್ಸ್ ನಗರಕ್ಕೆ. ಅವರನ್ನು ಏನು ಗುಬ್ಬಿಯಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಆದಮೇಲೆ ಏನು ಬೈಕ್ ರ್ಯಾಲಿಯಿಂದ ನಾವು ಸ್ಟೇಜ್ಗೆ ಹೋಗ್ತೀವಿ. ಆ ಸ್ಟೇಜ್ನಲ್ಲಿ ಹಲವಾರು ಮುಖಂಡರುಗಳು ಭಾಗವಹಿಸ್ತಾರೆ. ಕಳೆದ 20 ದಿನಗಳಿಂದ ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಾ ಇದ್ದು, ಎಲ್ಲೂ ನಾನು 2023ರ ವಿಧಾನಸಭೆ ಚುನಾವಣಾ ಅಭ್ಯರ್ಥಿ ಅಂತ ಹೇಳಿಲ್ಲ. ಆದರೆ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ನಾನೂ ಕೂಡ ಒಬ್ಬ ಆಕಾಂಕ್ಷಿ ಎಂದರು. ಗ್ರಾಮ ಪಂಚಾಯತಿ ಅಧ್ಯಕ್ಷ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆ ಮಾಜಿ ನಿರ್ದೇಶಕ ಜಿಎಂ ಶಿವಲಿಂಗಯ್ಯ ಮಾತನಾಡಿ, ಪಕ್ಷ ಸಂಘಟನೆಗಾಗಿ ಎಚ್ಡಿಕೆ ಅವರ ಆದೇಶದಂತೆ ತಾಲೂಕಿನಲ್ಲಿ ಪ್ರವಾಸ ಮಾಡ್ತಾ ಇದ್ದು, ನಾವ್ಯಾರೂ ಪಕ್ಷವನ್ನ ತೊರೆದಿಲ್ಲ. ಸಮಾವೇಶವನ್ನ ಯಶಸ್ವಿಗೊಳಿಸೋಕೆ ಜೆಡಿಎಸ್ ಕಾರ್ಯಕರ್ತರನ್ನ ಒಗ್ಗೂಡಿಸೋ ಕೆಲಸ ಮಾಡ್ತಿದ್ದೇವೆ. ಆದರೆ ಶಾಸಕರು ಹೇಳಿಕೆ ನೀಡಿ 3 ಮಂದಿ ಕಾರ್ಯಕರ್ತರು ಮಾತ್ರ ಸಿಡಿದು ಹೊರಹೋಗಿರೋದಾಗಿ ತಿಳಿಸಿದ್ದಾರೆ. ಆದರೆ ನಾವುಗಳು ಪ್ರಾಮಾಣಿಕವಾಗಿ ಪಕ್ಷದ ಸಂಘಟನೆಗಾಗಿ ಶ್ರಮಿಸ್ತಾ ಇದ್ದೇವೆ. ಆದರೆ ಪಕ್ಷದ ವಿರುದ್ಧ ಸಿಡಿದು ಮಾತನಾಡ್ತಾ ಇರೋದು ಶಾಸಕರು ಅನ್ನೋದು ಇಡೀ ಕ್ಷೇತ್ರಕ್ಕೆ ತಿಳಿದಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿಡಿ ಸುರೇಶ್ಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ತಿಪ್ಪೂರು ಪ್ರಕಾಶ್, ಆರ್ಎಸ್ ಗಂಗಾಧರ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿ ಶೆಟ್ಟಿಗೌಡನ ದೊಡ್ಡಿ ಗ್ರಾಮದಲ್ಲಿ ಚಿರತೆಯೊಂದು ನಾಟಿ ಕೋಳಿ ಫಾರಂಗೆ ನುಗ್ಗಿ ಫಾರಂನಲ್ಲಿ ಸಾಕಿದ್ದ ಸುಮಾರು 500ಕ್ಕೂ ಹೆಚ್ಚು ನಾಟಿ ಕೋಳಿಗಳ ಮೇಲೆ ದಾಳಿ ನಡೆಸಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ಚಿರತೆಯೊಂದು ಕೋಳಿ ಫಾರಂಗೆ ನುಗ್ಗಿ ಫಾರಂನಲ್ಲಿ ಸಾಕಿದ್ದ ಸುಮಾರು 500ಕ್ಕೂ ಹೆಚ್ಚು ನಾಟಿ ಕೋಳಿಗಳ ಮೇಲೆ ದಾಳಿ ನಡೆಸಿ ನಾಶ ಮಾಡಿದೆ.
ರಾಮನಗರ ಜಿಲ್ಲೆಯ ಬಿಡದಿ ಹೋಬಳಿ ಶೆಟ್ಟಿಗೌಡನ ದೊಡ್ಡಿ ಗ್ರಾಮದಲ್ಲಿ ಭಾಸ್ಕರ್ ಎನ್ನುವವರ ನಾಟಿಕೋಳಿ ಫಾರಂಗೆ ಚಿರತೆಯೊಂದು ನಿನ್ನೆ ರಾತ್ರಿ ಸುಮಾರು 11 ಗಂಟೆ ಸಮಯದಲ್ಲಿ ಫಾರಂಗೆ ನುಗ್ಗಿ 500ಕ್ಕೂ ಹೆಚ್ಚು ಕೋಳಿಗಳನ್ನು ಸಾಯಿಸಿದೆ. ಫಾರಂನ ಮಾಲೀಕರ ಭಾಸ್ಕರ್ ಎಂದಿನಂತೆ ಕೋಳಿಗಳಿಗೆ ಮೇವು ಹಾಕಲು ಬಂದಾಗ ಕೋಳಿಗಳು ಸತ್ತು ಬಿದ್ದಿರೋದನ್ನು ಕಂಡು ದಿಗ್ಭ್ರಾಂತರಾಗಿದ್ದಾರೆ. ಕೋಳಿ ಫಾರಂಗೆ ಹಾಕಿದ ಕಬ್ಬಿಣದ ತಂತಿಗಳನ್ನು ಕಿತ್ತು ಚಿರತೆ ಒಳನುಗ್ಗಿದೆ ಅಂತ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳೋದಾಗಿ ಭರವಸೆ ನೀಡಿದ್ದಾರೆ. ಗುರುಮೂರ್ತಿಜಿ, ಅಮೋಕ್ ಟಿವಿ, ರಾಮನಗರ. ಸಿಡಿಲು ಬಡಿದು ಕುರಿಗಾಯಿಗಳು ಸಾವನ್ನಪ್ಪಿರುವಂತಹ ಘಟನೆ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಮೀಸೆ ತಿಮ್ಮನಹಳ್ಳಿಯಲ್ಲಿ ನಡೆದಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ. ತಿಪಟೂರಿನಲ್ಲಿ ಸಿಡಿಲು ಬಡಿದು ಕುರಿಗಾಯಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಮೀಸೆ ತಿಮ್ಮನಹಳ್ಳಿಯಲ್ಲಿ ಈ ಘಟನೆ ನಡೆದಿದ್ದು, ಮೀಸೆ ತಿಮ್ಮನಹಳ್ಳಿ ಗ್ರಾಮದ ವಾಸಿಗಳಾದ ಲೋಕನಾಯಕ 55 ವರ್ಷದ ವ್ಯಕ್ತಿ ಸಿಡಿಲು ಬಡಿದು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ರಾಜನಾಯಕ ಅನ್ನುವಂತಹ ಮತ್ತೋರ್ವ 50 ವರ್ಷದ ವ್ಯಕ್ತಿ ಸಿಡಿಲು ಬಡಿದು ತೀವ್ರವಾಗಿ ಅಸ್ವಸ್ಥವಾಗಿದ್ದು ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ತಿಪಟೂರು ಸಾರ್ವಜನಿಕ ಆಸ್ಪತ್ರೆಗೆ ಅವರನ್ನು ದಾಖಲಿಸಲಾಗಿದ್ದು ಚಿಕಿತ್ಸೆ ಮುಂದುವರೆಸಲಾಗಿದೆ. ಇನ್ನು ಮೀಸೆತಿಮ್ಮನಹಳ್ಳಿಯ ಬಳಿ ಕುರಿಗಳನ್ನು ಮೇಯಿಸಲು ಹೋದಾಗ ಸಿಡಿಲು ಬಡಿದು ಈ ಅವಘಡ ಸಂಭವಿಸಿದ್ದು, ಸದ್ಯ ಇವರ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತಿದೆ. ಅಮೋಕ್ ಟಿವಿ, ತಿಪಟೂರು. ಇದಿಷ್ಟು ಇವರಿಗಿನ ಪ್ರಮುಖ ಸುದ್ದಿ. ಅಮೋಕ್ ಟಿವಿ ಎಂದೆಂದಿಗೂ ನಿಮ್ಮೊಂದಿಗೆ.